ಇನ್ನು ನಾರಾಯಣ ಗೌಡ ಅವರು ಕಾಂಗ್ರೆಸ್ ಸೇರ್ಪಡೆಯ ಬಗ್ಗೆ ಬಿಸಿ ಪಾಟೀಲ್ ಕೆಂಡಾಮಂಡಲ ಆಗಿದ್ದಾರೆ. ಈಗಾಗಲೇ ಚುನಾವಣೆಯ ಸಮಯ ಆಗಿರೋದ್ರಿಂದ ಪಕ್ಷಾಂತರ ಪರ್ವ ಕೂಡ ಒಂದ್ ಕಡೆಯಿಂದ ಆರಂಭ ಆಗ್ತಾ ಇದೆ. ನಾರಾಯಣ ಗೌಡ ಕಾಂಗ್ರೆಸ್ ಸೇರ್ಪಡೆ ಬಗ್ಗೆ ಕೂಡ ಬಿಸಿ ಪಾಟೀಲ್ ಕೆಂಡಾಮಂಡಲ ಆಗಿದ್ದಾರೆ. ಬಿಸಿ ಪಾಟೀಲ್ ವಿರುದ್ಧ ಸಚಿವ ನಾರಾಯಣ ಗೌಡ ಅವರು ಕೆಂಡಾಮಂಡಲ ಆಗಿದ್ದಾರೆ. ಬಿಸಿ ಪಾಟೀಲ್ಗೆ ನನ್ನ ಬಗ್ಗೆ ಮಾತನಾಡುವ ಹಕ್ಕಿಲ್ಲ ಅಂತ ನಾರಾಯಣ ಗೌಡ ಕೂಡ ಕಿಡಿಕಾರಿದ್ದಾರೆ. ಬಿಸಿ ಪಾಟೀಲ್ ಅವರದನ್ನ ಅವರು ನೋಡಿಕೊಳ್ಳಿ, ನಾನೇನು ಕಾಂಗ್ರೆಸ್ ಸೇರುವ ಬಗ್ಗೆ ಅವರಿಗೆ ಅಪ್ಲಿಕೇಶನ್ ಹಾಕಿದ್ದೇನಾ ಅಂತ ಪ್ರಶ್ನೆ ಮಾಡಿದ್ದಾರೆ ನಾರಾಯಣ ಗೌಡ ಅವರು. ಮಂಡ್ಯದಲ್ಲಿ ಸಚಿವ ನಾರಾಯಣ ಗೌಡ ಕೆಂಡಾಮಂಡಲ ಆಗಿದ್ದಾರೆ, ನನ್ನ ಬಗ್ಗೆ ಮಾತನಾಡುವ ರೈಟ್ಸ್ ಅವರಿಗೆ ಇದೆಯಾ ಅಂತ ಪ್ರಶ್ನೆಯನ್ನ ಹಾಕಿದ್ದಾರೆ. ನಾರಾಯಣ ಗೌಡ ಕಾಂಗ್ರೆಸ್ ಸೇರ್ಪಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೋ ಬಿಸಿ ಪಾಟೀಲ್ ಅವರು ಮಾತನಾಡಿದ್ರು. ಆ ಬಿಸಿ ಪಾಟೀಲ್ ಮಾತನಾಡಿರುವ ವಿಚಾರಕ್ಕೆ ನಾರಾಯಣ ಗೌಡ ಕೂಡ ಈಗ ಕೆಂಡಾಮಂಡಲರಾಗಿದ್ದಾರೆ, ಕಿಡಿಕಾರಿದ್ದಾರೆ. ಅದಕ್ಕೆ ನಮಗೆ ಸಂಬಂಧನೇ ಇಲ್ವಲ್ಲ, ಅವ್ರು ಯಾರು ಅಂತೆಲ್ಲ ಗೊತ್ತಿಲ್ಲ, ಸಂಬಂಧನೇ ಇಲ್ಲ ನನಗೆ. ಅದೇನ್ ಮಾಡ್ಕೊಳ್ಳಿ, ಬಿಸಿ ಪಾಟೀಲ್ ಅವರು ಅವ್ರನ್ನ ಅವ್ರು ನೋಡ್ಕೊಳ್ಳಿ, ನನ್ನ ಬಗ್ಗೆ ಮಾತಾಡಕ್ಕೆ ಅವ್ರಿಗೆ ರೈಟ್ಸ್ ಇಲ್ಲ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ನನ್ನ ಬಗ್ಗೆ ಯಾಕೆ ಮಾತಾಡಬೇಕು, ನಾನೇನು ಅವ್ರಿಗೇನು ಅಪ್ಲಿಕೇಶನ್ ಏನು ಕೊಟ್ಟಿಲ್ವಲ್ಲ. ಬಿಸಿ ಪಾಟೀಲ್ ಬಗ್ಗೆ ಗೌರವ ಇದೆ, ಅವರು ಈ ರೀತಿ ಮಾತಾಡಬಾರ್ದು ಅಂತೇಳಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಹೇಗಿಲ್ಲ